ಜನಪದ ಹೊಸ ರಾಗಮನದಲ್ಲಿ ಮೂಡಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು ವಸಂತ ಮಾಸದಿ ಹೊಸ ಪರಿಮಳದಲ್ಲೇ ತಾವರೆ ಪುಷ್ಪದ ಪರಿಮಳದಲ್ಲಿ ಎಲ್ಲಿರುವೆ ಓ ಚೆಲುವೆ ಬಾಬಾರೆ ಬಾಮಿನಿ ನೀ ತೋರೆ ಮುಖವಾ ಬಾಬಾರೆ ಬಾಮಿನಿ ನೀ ತೋರೆ ಮುಖವಾ ಎಲ್ಲಿರುವೆ ಓ ಚೆಲುವೆ ಎಲ್ಲಿರುವೆ ಓ ಚೆಲುವೆ ದೇವಿ ಪ್ರಾಣೇಶ್ವರಿ ನಮಸ್ಕರಿಸುವೆವು. ನಮ್ಮ ಹೃದಯಾದಿ ದೇವಿನ ದರ್ಶನಕ್ಕಾಗಿ ಉತ್ತರ ಪ್ರಿಯ ಇನ್ನ ದೇವನ ದರ್ಶನವೇನೋ ಹೊಂದಿದೆ. ಆದರೆ ಅವನ ಸನ್ನಿಧಿಗರಿಸಲು ಏನೋ ಸಿದ್ಧಪಡಿಸಿರುವೆ? ನಮ್ಮ ಸರ್ವಸ್ವವನ್ನು ಅರ್ಪಿಸುವೆವು ಅಂದ ಮೇಲೆ ಇನ್ನು ನಮ್ಮದಾಗಿ ಅದೇನು ತಾನೇ ಉಳಿದಿದೆ? ಅದು ಈ ನಿನ್ನ ಹೃದಯದ ಪ್ರೇಮ ಉತ್ತರ. ಅಬ್ಬಬ್ಬ, ಅದು ಮೊದಲಿನಿಂದಲೂ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ಚಂದನ ನಾಚಿಸುವ ನನ್ನ ಮನ ಮಂದಿರದೊಡೆಯ ಸ್ನೇಹಾನಂದಮಯ ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ ಸ್ನೇಹಾನಂದ
ನಾನು ಅದನ್ನು ಬಲ್ಲೆನು. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕು ಎಂದು ನನ್ನ ಬಯಕೆ. ಉತ್ತರ ಇದನ್ನು ಉತ್ತರ ವಸಂತದ ಬಳಿಯು ದಿನ ದಿನವೂ ಹೊಸದಾದ ಹೂಗಳಿಂದ ಪ್ರಕೃತಿಯನ್ನು ಆರಾಧಿಸುವುದು. ಆಹಾ. ಅಲ್ಲಿ ನೋಡು, ಆ ಅಕ್ಕಿ ಪಕ್ಷಿಗಳು ದಿನ ದಿನವೂ ಹೊಸ ಹೊಸ ಗಾಳಿಯಿಂದ ಜಗತ್ತನ್ನು ಬೆಳಗುವುದು. ಆ ಸರ್ವಸಾಕ್ಷಿಯಾದ ಸೂರ್ಯದೇವನು ತನ್ನ ಹೊಸ ಹೊಸ ಕಾಲದಿಂದ ಜಗತ್ತನ್ನು ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಆಹಾ, ಈ ಪ್ರೇಮದ ವಿಚಾರವೂ ಹಾಗೆ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಸಜೀವ್ಯ. ಹೃದಯೇಶ್ವರಿ, ನೆನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತಾದೆವು. ಈ ಆನಂದ ಸುಪ್ರಭಾತದಲ್ಲಿ ಪುನಃ ನನ್ನ ಪ್ರೇಮವನ್ನು ಪಡೆಯಬೇಕೆಂಬ ನನ್ನ ಬಯಕೆ. ಉತ್ತರ ಪ್ರಾಣೇಶ್ವರ, ದೇವರ ಈ ಪೂಜೆಯನ್ನು ಬಯಸಿದಾಗ ಈ ಭಕ್ತರು ಬೇಡ ಎನ್ನುವರೇ. ಬನ್ನಿ ಬನ್ನಿ. ಪ್ರಾಣೇಶ್ವರ, ನಾವೇ ಪ್ರೇಮದಿಂದ ಆರಿಸಿ ಆಯ್ದು ಕಟ್ಟಿ ತಂದ ಈ ಹೂಮಾಲೆಯಿಂದ ಧರಿಸಿ ಭಕ್ತರಲ್ಲಿ ಪ್ರಸನ್ನಳಾಗುದೀವಾ? ಸ್ವಾಮಿ. ದೇವಿ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಬೇಡ ಮನದಿ ವಿರಸ ಭಾವ, ನಲ್ಲ ನಿನಗಾಗಿ ಕಾದಿದೆ ಜೀವ. ಬೇಡ ಮನದಿ ವಿರಸ ಭಾವ, ನಲ್ಲ ನಿನಗಾಗಿ ಕಾದಿದೆ ಜೀವ. ಬಿಗುಮಾನವು ಏಕತೆ ಬಾಬಯ್ಯ. ಲೋಕವ ತೋರುವೆ ನಾನಿನಗೆ. ಉತ್ತರ ಪ್ರಿಯಾ, ಪ್ರಿಯೆ, ಪ್ರಾಣೇಶ್ವರ, ಪ್ರಾಣೇಶ್ವರಿ. ನಮ್ಮಲ್ಲಿ ಕೋಪವೇ? ಕೋಪವೇನೂ ಇಲ್ಲ ಪ್ರಿಯೆ, ನಿಜವಾಗಿಯೂ ಸ್ವಾಮಿ. ನಿಜವಾಗಿಯೂ ಇಲ್ಲ ಪ್ರಿಯೆ. ಸಂತೋಷವೇನು? ಸಂತೋಷವಾಗಿದೆ ಪ್ರಿಯೆ. ಬನ್ನಿ ಸ್ವಾಮಿ. ಪ್ರೀತಮ, ಪ್ರಿಯತಮೆ, ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ನಾ ಬಂದೆ ನೋಡುತ್ತ. ನಲ್ಲ ನಿನ್ನ ಸಂದೇಹವು ನನಗೆ ತೋರದೆ, ನನಗೆ ಹೇಳದೆ. ಆ ಮೋಡ ಬಾನಲ್ಲಿ ತೇಲಾಡುತ್ತ ನನಗಾಗಿ ನಾ ಬಂದೆ ನೋಡುತ್ತ. ನಲ್ಲ ನಿನ್ನ ಸಂದೇಹವು ನನಗೆ ಹೇಳದೆ, ನನಗೆ ಹೇಳದೆ. ಸ್ವಾಮಿ, ದೇವಿ, ಸಂತೋಷವಾಯಿತು? ಸಂತೋಷವಾಯಿತು ದೇವಿ. ನಿಜವೇ ಸ್ವಾಮಿ. ನಿಜವೇ ಪ್ರಿಯೆ. ಓ ನಲ್ಲನೆ ಸವಿ ಮಾತಲ್ಲ ನುಡಿವೆಯ, ನಾನೇ ನನ್ನು ನುಡಿಯಲಿ ನಲ್ಲ ದಿಸೆಯ. ನಾನಿಂದ ಬಿಡೆನು ಎಂದಿಗೂ ಈ ಜೀವದಿಂದ ನಿನ್ನದು. ದೇವಿ, ಪ್ರೀತಮ, ಪ್ರಿಯತಮೆ, ಸಂತೋಷವೇ? ಸಂತೋಷವಾಯಿತು ದೇವಿ. ಆಹಾ. ಹೌದು. ಮನಸೋತೆ ನಲ್ಲ ನಿನಗೆ ನಿರ್ಮೂಲಗಾನ ಬಯಸಿರುವೆ, ನಿರ್ಮೂಲಗಾನ ಬಯಸಿರುವೆ. ಮನಸೋತೆ ನಲ್ಲ. ಉತ್ತರ, ಈ ದಿನದ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೋಗ್ಯಗಳನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಉತ್ತರ ಪ್ರಾಣೇಶ್ವರ, ಈ 4 ದಿನದಿಂದಲೂ ಯುದ್ಧದಲ್ಲೇ ನಿರತರಾಗಿದ್ದಿರಿ. ಈ ಒಂದು ದಿನವಾದರೂ ನಮ್ಮಿರುವರೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದೆ? ದ್ರೋಣನ ಚಕ್ರವು
ದೇವಿ ಆ ರವಿ ಜಾರಿದ ಬಾನ್ ಶಶಿ ಮೂಡಿದ ದೇವಿ ಸ್ವಾಮಿ ಆ ರವಿ ಜಾರಿದ ಬಾನ್ ಶಶಿ ಮೂಡಿದ ತಂಗಾಳಿ ಶಶಿ ಮೂಡಿದ ತಂಗಾಳಿ ಚಂದಾಡಿ ಹೋಯ್ತು ಉತ್ತರ ಪ್ರಾಣೇಶ್ವರ, ಈ ದಿನ ದ್ರೋಣದ ಚಕ್ರವನ್ನು ಬೇಯಿಸುವುದಾಗಿ ಯುಧಿಷ್ಠಿರನ ಅನುಮತಿ ಪಡೆದು ಒಟ್ಟನು ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮುಗದಿ ನನ್ನನ್ನು ಕಳುಹಿಸಿಕೊಡು. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ಮೊದಲು ನಿಮ್ಮ ಸಗಣ ನಾವು ಬರಬೇಕು. ಆ ದಿನ ನಿಮ್ಮ ತಾಯಿಯವರ ತಂದೆಗೆ ಸಹಾಯ ಮಾಡಿದರಂತೆ, ಹಾಗೆ ನಾವು ಬಂದು ಸಹಾಯಕಳಾಗುವ ಸ್ವಾಮಿ. ಆ ಉತ್ತರ ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣೆ ಮಾಡಬೇಕಾಯಿತು. ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಉತ್ತರ ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲುಬಾಣವನ್ನು ತಂದಂತಿದೆ, ಇದನ್ನೊಂದು ಸಾರಿ ನಾವು ಎದೆಯಿರಿಸಿ ನೋಡಬಹುದೇ? ಉತ್ತರ ಈ ಕೋಮಲವಾದ ಕೈಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ,
ನಿನ್ನ ಸಖಿಯರು ತಿರುಳು ತಂದ ಹೂಗಳಿಂದ ಎದೆಯೇರಿಸಿ ರೂಪುಗೊಂಡರತಿ ಚಂಚಲ ಕಟಾಕ್ಷ ಬಣಗಳು ನೋಡು. ಆಹಾ, ಮನ್ಮನ ಶಾಗಿನಿ, ಈ ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಅಬ್ಬಬ್ಬಾ, ಒಂದೇ ಹೊತ್ತಿಗೆ ಎಷ್ಟು ಸುಳ್ಳಿನ ಮಾತುಗಳು ಸ್ವಾಮಿ ನಿಮಗೆ. ಸಾಗಿ ನೀನು ದಾಸರು ಜನನ, ನಾ ಬಲ್ಲೆನ ನಿನ್ನ ಪ್ರೇಮಾಂಜನ, ಪ್ರೇಮಾಂಜನ, ಸಾಗಿ ನೀನು ದಾಸರು ಜನನ, ನಾ ಬಲ್ಲೆನ ನಿನ್ನ ಪ್ರೇಮಾಂಜನ, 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 ಏಕಾಂಗಿಯಾಗಿ ಕಾಂತೆಯ ನೀನೆ ಕೊರಗಲಿದೆ. ಆನಂದವಾದಿರೆ ನಾಗೇರಿ ವೀರಸತಿ ಎಂಗಿ ಕನ್ನಾಸುತ್ತೆ ಸಾಕಿ ನೀನು ದಾಸರು ಜನನ ನಾ ಬಲ್ಲೆ ನಾ ನಿನ್ನ ಪ್ರೇಮಾಂಜನ ಮಾವಿರಿ ಕೋಪ ಶಾಕಿನ ರೂಪ ಮಾವಿರಿ ಕೋಪ ಶಾಕಿನ ರೂಪ ಅರಣ್ಯ ಸಂಬಂಧ ಲಾವಣ್ಯ ಬೀರೆ ಅರಣ್ಯ ಸಂಬಂಧ ಲಾವಣ್ಯ ಬೀರೆ ವೀರಸತಿ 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 ಸಂಗೀತ ರಾರಾಜಿತು ವೀರಸತಿ ಇದು ಉಪಹಾಸ್ಯದ ಸಮಯವೆಲ್ಲ ಉತ್ತರ. ಘೋರ ಯುದ್ಧವು ಬಂದದಿರುವುದು ಈಗಲೂ ನೀನು ನಗುತ್ತಿರುವೆ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರಿಬ್ಬರೆಂಬುದನ್ನು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಈ ಹೃದಯನಾದ ವಿಧೇ ಬೇರೆ, ಹಾಸ್ಯಪ್ರಿಯೆ ಈ ಗಾನಮಯಿಯಾದ ಉತ್ತರವನ್ನು ನಿರ್ಮಿಸಿದ ಕಲಾವಿದನಾಥನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆವಿಗೂ ಹಾಸ್ಯಮಯ್ಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿದ್ರಿ. ಈಗ ವೀರಪತ್ನಿಯಾದ ವೀರಾಂಗಣಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ, ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು. ಉತ್ತರ ಸದ್ವಸ್ಥಿತಿಯೊಳಗೆ ನಾನು ಕಳಿಸಿಕೊಡಬಲ್ಲವ್ಯಾ? ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲವೇ? ಇಲ್ಲ ಸ್ವಾಮಿ, ಪ್ರಚನ್ನವಾದ ದುಃಖವನ್ನು ಈ ನನ್ನ ಮನಸ್ಸೇ ಮನೆ ಮಾಡಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಈ ನನ್ನ ಸ್ವಾಮಿಯನ್ನು ನಾವೇ ಬೀಳ್ಕೊಡುವೆವು. ನಾನು ನೋಡುತ್ತಿರುವುದು ಏನೆಂದು ಈಶ್ವರ, ಸ್ವರ್ಣದ ಪುತ್ತಲೆಯಲ್ಲಿ ಶಿರೀಷದ ಮಾಧುರ್ಯ, ಈ ಸಂಪ್ರಿಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಇಹ ಸಂಸಾರದ ಸುಖಭಯದಲ್ಲಿ ಸ್ವರ್ಗದ ಆನಂದ ಕೇಳಿ
ಧನ್ಯನಾದೆ ಉತ್ತರ, ಧನ್ಯನಾದೆ. ಆರ್ಯಾವೃತದಲ್ಲಿ ನೀನು ನಾರೀ ರತ್ನಳು. ನೀವು ಕ್ಷತ್ರಿಯ ರತ್ನನು. ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತಲ್ಲವೇ? ಹಾಗಾದರೆ ನಿನಗೆ ಯಾವ ಗೌರವವಿಲ್ಲವೇ? ಈ ದಿನ ಎಷ್ಟೊಂದು ಜನ ವೀರಮಾತೆಯರು, ವೀರಪತಿಯರು ತಮ್ಮ ಹೃದಯದ ದುಃಖವೇದನೆಗಳನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗೆ ಉದಿಸದೆ ಸಾಹಸ ಮುಗಿರಾಗಿ ಪತಿಪುತ್ರರಿಂದ ಬೀಳ್ಕೊಡುವರು. ಅವರಿಗೆ ಅವ ಗೌರವವೂ ಇಲ್ಲವೇ? ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದಡ್ಡಲಾಗದ ಮಡಿದಿಯಾರು? ಶತ್ರುವಿನ ಮಧ್ಯ ಪುತ್ರನ ಸಾಹಸವನ್ನಿಯ ಮಾತು ಕೇಳಿ ಆನಂದ ಬಾಷ್ಪ ಸುರಿಸದ ಮಾತು ಯಾರು? ಪುರುಷನ ಗೌರವಿ ನಾರಿಯ ಜೀವನ ಸರ್ವಸ್ವನೇ ಸ್ವಾಮಿ. ಉತ್ತರ, ಹಾಗಾದರೆ ಈ ಕುರುಕ್ಷೇತ್ರದ ಮಹಾಭಾರತದಲ್ಲಿ ಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ಅಳುವುದಿಲ್ಲವೆಂದು ಹೇಳು ಪ್ರೇಯಸಿ. ಅಳುವುದಿಲ್ಲ ಪ್ರಿಯ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ತೊಟ್ಟ ಕಮ್ಮನೆ ಭೂಮಿಗೆ ಬಿದ್ದರೂ ನನ್ನ ಕೈಯಾರ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸಿದರು. ಉತ್ತರೇ ಶಶಿರೇಖೆಯರು, ವೀರ ಸತಿಯರು, ಪತಿಯ ಆಜ್ಞೆಯವರಿಗೆ ದೇವರ ಆಜ್ಞೆ ಇಲ್ಲವೇ? ಗಾನ ಕೋಗಿಲೆ ನಿನಗೆ ಏನು ಹೇಳಲಿ? ಉತ್ತರ, ಸ್ವಾಮಿ. ಜಾನ ಕೋಗಿಲೆ ನಿನಗೆ ಏನು ಹೇಳಲಿ? ಗಾನ ಕೋಗಿಲೆ ಜಾನ ಕೋಗಿಲೆ ಏನು ಹೇಳಲಿ? ಗಾನ ಸಾಮ್ರಾಜ್ಯದ ರಾಗ ಸೌಂದರ್ಯವಿಲ್ಲ ಆಭರಣವೇನು ಕೊಣಿಸಿದೆ ತಣಿಸಿದೆ ಹಾಡಿನಿಂದಲೇ ಕೊಣಿಸಿದೆ ತಣಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ? ಸಂಗಮಗೆ ಹಾಡೋಣ ಉಯ್ಯಾಲೆ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ? ಜಾನ ಕೋಗಿಲೆ ನಿನಗೆ ಏನು ಹೇಳಲಿ? ಗಾನ ಸಾಮ್ರಾಜ್ಯದ ರಾಣಿಯು ನೀನು, ರಾಗ ಸೌಂದರ್ಯವಿಲ್ಲ ಆಭರಣವೇನು ಕೊಣಿಸಿದೆ ತಣಿಸಿದೆ ಹಾಡಿನಿಂದಲೇ ಕೊಣಿಸಿದೆ ತಣಿಸಿದೆ ಹಾಡಿನಿಂದಲೇ ಜಾನ ಕೋಗಿಲೆ ನಿನಗೆ ಏನು ಹೇಳಲಿ?
ಬಾಣ ಎದೆಯಲ್ಲಿ ಕರೆದರದಿ ಗಾನ ಆನಾದ ಚಂದ್ರನ ಕಲಹದಲ್ಲಿ ವಿರಹದ ಕಾಲ ಆನಾದ ಸ್ವಚ್ಛಕ್ಕೆ ನನ್ನ ಮನೆಯಲ್ಲಿ ವಿರಹದ ಕಾಲ ಪ್ರೇಮದ ಸಂಗಮಕ್ಕೆ ಆದಲ್ಲೇ ಸೋಮಾನ ಪ್ರಿಯತಮ ಪ್ರಿಯತಮೆ. ಪ್ರಿಯ ಎತ್ತಾಗಿ ಎತ್ತ ನೋಡಿದೆ ಪ್ರಿಯೆ. ಹೃದಯ ರಾಜನೇ ಏನನೇ ಪ್ರೇಮ ರಾಜನೇ ನಿನಗೆ ಏನ ಹೇಳಲೇ ರಾಗ ಸಾಮ್ರಾಜ್ಯ ರಾಜನು ನೀನು ನಾಗ ಸೌಂದರ್ಯ ನಿನ್ನ ಆಭರಣ ನೀನು ತುಣಿಸಿದೆ ತಣಿಸಿದೆ ಹಾಡಿನಿಂದಲೇ ತುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಹೃದಯ ರಾಜನೇ ನಿನಗೆ ಏನ ಹೇಳಲೇ ಪ್ರೇಮ ರಾಜನೇ ನಿನಗೆ ಧನಂಜಯ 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 ನನ್ನ ಪ್ರಾಣ ಪ್ರಿಯ ವೀಕ್ಷಿಸಿದೆಯ ರಣಭೂಮಿಯ ಧನಂಜಯ ನನ್ನ ಪ್ರಾಣ ಪ್ರಿಯ ವೀಕ್ಷಿಸಿದೆಯ ರಣಭೂಮಿಯ ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ನೆರೆದಿದ ಸೈನ್ಯದ ಮಹಾಪೂರ ನೆರೆದಿದ ಸೈನ್ಯದ ಮಹಾಪೂರ ಜಯವ ಗಳಿಸಿದೊಡೆ ನೀನೆ ಧನ್ಯ ಜಯವ ಗಳಿಸಿದೊಡೆ ನೀನೆ ಧನ್ಯ ಧನಂಜಯ ಧನಂಜಯ ವಸನದಾರಿ ಭೀಷ್ಮ ಪಿತಾಮಹನೋ ದೇಶ ವಸನದಾರಿ ಭೀಷ್ಮ ಪಿತಾಮಹರ ಸರೋದರಾಜಿಹ ದಾಟಿಯ ನೋಡು ದೇಶವಸನದಾರಿ ಭೀಷ್ಮ ಪಿತಾಮಹರ ತರುಣರಾಗಿಹ ದಾಟಿಯ ನೋಡು ಅಜಾನುಭಾವು ಭುಜ ಬಲಾಢ್ಯನು ಅಜಾನುಭಾವು ಭುಜ ಬಲಾಢ್ಯನು ತ್ರಿಜಗವೇ ಬಲ್ಲದು ನಿಜ ಸ್ಥಿತಿಯ ತ್ರಿಜಗವೇ ಬಲ್ಲದು ನಿಜ ಸ್ಥಿತಿಯ ಆನಂದ ಚೋಳಿನಿ ಸೈನ್ಯದ ಮುಂದಾಳ ಆನಂದ ಚೋಳಿನಿ ಸೈನ್ಯದ ಮುಂದಾಳತ್ವವನ್ನು ವಹಿಸಿರ ಇಂದು ಅವರ ಗೆದ್ದು ವಿಜಯ ಸಾಧಿಸೋ ಇಂದು ಅವರ ಗೆದ್ದು ವಿಜಯ ಸಾಧಿಸು ಧನಂಜಯ ಪ್ರಾಣ ಪ್ರಿಯ ವೀಕ್ಷಿಸಿದೆಯ ರಣಭೂಮಿಯ ಕುರುಕ್ಷೇತ್ರದ ಸಮರಾಂಗಣದಲ್ಲಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ನೆರೆದಿದ ಸೈನ್ಯದ ಮಹಾಪೂರ ನೆರೆದಿದ ಸೈನ್ಯದ ಮಹಾಪೂರ
ಜಯವ ಗಳಿಸಿದೊಡೆ ನೀನೆ ಧನ್ಯ, ಜಯವ ಗಳಿಸಿದೊಡೆ ನೀನೆ ಧನ್ಯ. ಧನಂಜಯ ಧನಂಜಯ ಧನಂಜಯ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಆ ಕೌರವ ವೀರ ಆತನನ್ನು ನನಗೊಂದು ಸಾರಿ ತೋರಿಸುವ ದೇವ. ಅರ್ಜುನ, ಪರಮಾತ್ಮ, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಚಂಡಮಾರುತದಿಂದ ಉಲ್ಮಿಲಿತ ಸಾಗರದಂತೆ ಕಾಣುತ್ತಿದೆ. ಅತ್ತ ನೋಡು ಪಾರ್ಥ. ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸಿಂಧು ರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ಚತುರಾಶ್ವದಲ್ಲಿ ಕುಳಿತಿರುವವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಅದರ ಸಮೂಹದಲ್ಲಿ ಆ ದುರ್ಯೋಧನನ ಮಕ್ಕಳು ಸಹ ಇರುವರು. ಅವರ ರಕ್ಷಣೆಗಾಗಿ ಆ ಧನುರ್ಧಾರಿಯಾದ ಆ ದ್ರೋಣನೇ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರೆಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವೇಶ್ವರನ ಸೇನಾಪತಿ ಭೀಷ್ಮನು. ನೆರೆಗೂದಲಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಅರ್ಜುನ, ಪರಮಾತ್ಮ, ಆತನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು ಪಾರ್ಥ. ಭೀಷ್ಮ ಆಜ್ಞೆ ಮಾಧವ. ಭೀಷ್ಮ ಕುರುಪಿತಾಮಹ, ಇದೋ ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ವಾಸುದೇವ, ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲದಾದರೆ ಇದೇನು ಅರ್ಜುನನ ಪತನವೋ ಅಥವಾ ವೃತ್ತಾಂತವೋ? ಮಿತ್ರ, ಏಕೆ ವಿಚಲಿತನಾಗಿರುವೆ? ಏನು ಹೇಳಲಿ? ಏನು ಹೇಳಲಿ ಕೃಷ್ಣ? ಸಮರದಿಸನ ಸಾಧನ ಕೃಷ್ಣ, ಸಮರದಿಸನ ಸಾಧನ ಕೃಷ್ಣ, ಸಮರದಿಸನ ಸಾಧನ. ವಾಸುದೇವ, ಅರ್ಜುನ, ಗುರು ಬಾಂಧವರ ಪರಮಾತ್ಮ. ಪಾರ್ಥ, ಗುರು ಬಾಂಧವರ ಗುರು ಬಾಂಧವರ ಗುರು ಬಾಂಧವರ ಅತಿ ಬಯಸಿ ಪಾತಗೆ ನಾನಾದೆ. ವಾಸುದೇವ, ಅರ್ಜುನ, ಅಲ್ಪ ಭೋಗ ಬಯಸಿ ಪಾತಗೆ ನಾನಾದೆ. ಸಮರದಿಸನ ಸಾಧನ ಕೃಷ್ಣ, ಸಮರದಿಸನ ಸಾಧನ ಕೃಷ್ಣ, ಸಮರದಿಸನ ಸಾಧನ. ವಾಸುದೇವ, ಅರ್ಜುನ, ಜರ್ವಿತ ಕಾಂಡೀವ ಸೊಲುವಿದ ಕೈ ಕಾಲೋ, ಜರ್ವಿತ ಕಾಂಡೀವ ಸೊಲುವಿದ ಕೈ ಕಾಲೋ, ಜರ್ವಿತ ಕಾಂಡೀವ ಸೊಲುವಿದ ಕೈ ಕಾಲೋ. ಕರುತಿದ ಗಾಂಡೀವ ಸೊಲುವಿದ ಕೈ ಕಾಲೋ, ಮತಿಹೀನ ನಾನಾದೆ.
ವಾಸುದೇವ. ಅರ್ಜುನ, ಮತಿಹೀನ ನಾನಾದೆ ಪಥವ ತೋರಿಸು ಮುನ್ನ ಸಮರದಿ ಸಣ ಸಾಧನ ಕೃಷ್ಣ ಸಮರದಿ ಸಣ ಸಾಧನ ಕೃಷ್ಣ ಸಮರದಿ ಸಣ ಸಾಧನ ಸಮರದಿ ಸಣ ಸಾಧನ ಸಮರದಿ ಸಣ ಸಾಧನ. ವಾಸುದೇವ, ಅಂಗ ಪ್ರತ್ಯಂಗಗಳಲ್ಲಿ ಜ್ವಾಲನ ಜ್ವಾಲೆ, ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡುತ್ತಿರುವುದು, ನಾಲಿಗೆಯು ಒಣಗುತ್ತಿರುವುದು, ಕೈಕಾಲುಗಳು ಕಂಪಿಸುತ್ತಿರುವು, ಗಾಂಡಿಯು ಕೈಯಿಂದ ಕಳಚಿ ಬಿದ್ದಿತು. ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರಿ ಹಿರಿಯರು. ಈ ಗುರಿ ಹಿಂಸೆಗೆ ನಾನು ಕೈ ಹಾಕಲಾರೆನು ದೇವ. ನನಗೆ ಇದ್ದವು ಬೇಡ, ರಥವನ್ನೂ ಹಿಂದಿರುಗಿಸು. ಅರ್ಜುನ, ಪರಮಾತ್ಮ, ಇಂತಹ ವಿಷಮದ ಅವಸರದಲ್ಲಿ ನಿನಗೆ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಏಕೆ ಹುಟ್ಟಿತು ಪಾರ್ಥ? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸಬೇಡ. ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶನೆಂಬ ಹೆಸರನ್ನೊತ್ತಿ ಈ ಹೇಡಿ ಎಂಬ ನಿಂದನೆಯನ್ನು ನಾನು ಸಹಿಸಲಾರೆ. ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ ಪರಮಾತ್ಮ ಒಂದು ಸಾರಿ ಕುರಿಸಲಿಂದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜಾ ಪಿತಾಮಹನು, ಆಚಾರ್ಯ ದ್ರೋಣನು ಅಷ್ಟ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರುಗಳು. ಇವರುಗಳ ಮೇಲೆ ನಾನು ಬಾಣ ತೊಡಲಾರನು ದೇವ. ಸದನೆಯಿಂದ ಗುರುವದನೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿ ಇದು ಸಮರ್ಥವಲ್ಲ ದೇವ. ಅರ್ಜುನ, ಪರಮಾತ್ಮ, ಯಾರು ಯಾರನ್ನು ವಧಿಸುವರು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮಾನವನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟ್ಟಿ ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಆ ವಿನಾಶಿಯಾದ ಆತ್ಮದ ಅವಸಾನವಲ್ಲ. ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಪಂಡಿತನಾದವನು ಅದರ ಬಗ್ಗೆ ಎಂದಿಗೂ ಚಿಂತಿಸುವುದಿಲ್ಲ. ಭೀಷ್ಮ, ದ್ರೋಣ, ನಾನು ನೀನು ಕೂಡ ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡಿರುವವು. ಅವುಗಳ ನೆನಪು ಮುಂದೆ ಇವು ಜನಿಸುವವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಹದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತಪಟ್ಟವನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯ ಧರ್ಮ, ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಅರ್ಜುನ. ಪರಮಾತ್ಮ ಪರಮಾತ್ಮ ಯುದ್ಧದ ಹೆಸರುತ್ತದೆ ನನ್ನ ಹೃದಯವು ಕಂಪಿಸತೊಡಗುವುದು. ಯುದ್ಧದ ಹೊರತಾಗಿ ಕ್ಷತ್ರಿಯರಿಗೆ ಮತ್ಯಾವ ಧರ್ಮವಿಲ್ಲ. ಅರ್ಜುನ, ಪರಮಾತ್ಮ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣವನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬನವು ಅನರ್ಥಕಾರಿ. ಇದು ಧರ್ಮಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಬಾಜನೆನಿಸುವೆ. ನಿನ್ನಂಥ ಸ್ವಾಭಾವಿತನಿಗೆ ಆ ಕೀರ್ತಿಯು ಮರಣಕ್ಕಿಂತಲೂ ಘೋರ ತರುವುದು. ಶತ್ರುಗಳು ಹೇಡಿ ಎಂದು ಅಂಗೀಕರಿಸುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಅರ್ಜುನ. ವಾಸುದೇವ ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕರ್ಮವೇನೋ ಧರ್ಮ ರಕ್ಷಣೆಯೋ ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ದೇವ. ಅರ್ಜುನ, ಪರಮಾತ್ಮ, ಕರ್ಮವು ಮಾನವ ಜೀವನದ ರಾಜ್ಯ ಮಾರ್ಗ. ನೀನಿನ್ನು ಕರ್ಮತತ್ಪರನಾಗು. ಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರನು, ಫಲವು ಅವನದಲ್ಲ. ಅನಾಸ್ತಾಕ ಚಿಂತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿ, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ನಾನು ಇಹಲೋಕದಲ್ಲಿ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆನು. ಅದರ ನೆನಪು ನನಗಿದೆ, ನಿನಗಿಲ್ಲ.
ನಾನು ಜನ್ಮ ಜರಾರಹಿತನು, ಅವ್ಯವಾತ್ಮನು, ಪಂಚಭೂತಗಳಿಗೊಡೆಯನು. ಯಾವಾಗ ಧರ್ಮದ ಪತನವು ಅಧರ್ಮವು ಉದ್ಧಾರವಾಗುವುದೋ ಆಗ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿರುವೆನು. ಪರಮಾತ್ಮ, ಈ ಸಜ್ಜನರ ಪಾಲನೆಯು, ದುಷ್ಟರ ನಾಶ, ಇವು ನನ್ನ ಅವತಾರದ ಉದ್ದೇಶಗಳು ಪಾರ್ಥ. ಪರಮಾತ್ಮ ಪರಮಾತ್ಮ ನಿನ್ನ ಅವತಾರದ ಗುರುತುಗಳನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮ. ಅರ್ಜುನ, ನಾನು ಮಾಯಾರೂಪಿ ದಾರಿದ್ರ್ಯ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡಿರುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ತಿಸುವೆನು. ವಾಯುವೆಂದೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನೇ ವ್ಯಾಪಿಸಿರುವೆನು. ಬುದ್ಧಿ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತೆಗೊಳಿಸಿ ರಾಜ್ಯ ಪಥದಲ್ಲಿ ಬಿಡುವೆನು. ಬಹುರೂಪಾತ್ಮಕ ಜಗತ್ತಿನ ಉದಯ ವಿನಾಶಗಳಿಗೆ ನಾನೇ ಕಾರಣನು. ಸರ್ವೋತ್ತಯಾಮಿಯು ಸರ್ವಶ್ರೇಷ್ಠನೂ ಆದ ಪರಾಪರ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನೀರಿನಲ್ಲಿ ರಸಾತ್ಮಕನು ನಾನು. ಸೂರ್ಯರ ಚಂದ್ರರ ಕಾಂತಿಯು ನನ್ನದು. ವೇದಗಳಿನ ಓಂಕಾರವು ನಾನು. ಮನುಷ್ಯರಲ್ಲಿನ ಪೌರುಷವು ನನ್ನದು. ಸಮಸ್ತ ಭೂತಗಳಿಗೆ ಕಾರಣನು. ಸಮಸ್ತ ಭೂತಗಳಿಗೆ ಆದಿ ಕಾರಣನು. ದೇವತೆಗಳಲ್ಲಿ ಇಂದ್ರನು, ವೇದವುಗಳಲ್ಲಿ ಸಾಮುವು, ಮೃಗಗಳಲ್ಲಿ ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವೂ ಆಗಿರುವನು. ನನ್ನ ವಿಭೂತಿಗಳು ಅಗಣ್ಯ, ಅಭೋಗ, ಅನಂತ. ಅದರಲ್ಲೊಂದು ಅಲ್ಪಾಂಶದಿಂದ ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವು ಪಾರ್ಥ. ಪರಮಾತ್ಮ ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು. ಹೃದಯದ ಅಂಧಕಾರವು ಹರಿಯಿತು. ಹೇಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು ಪರಮಾತ್ಮ. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಳಿತವಾಗಿರುವ ಯೋಧರನ್ನು ಒಂದೇ ಸಾರಿ ಅಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ಸಹಾಯಕನಾಗು. ಯುದ್ಧದಲ್ಲಿ ಕೀರ್ತಿಯನ್ನು ಜಯಶಾಲಿಯಾಗಿ ಪಡೆಯುವೆ. ಪರಮಾತ್ಮ ನಿನ್ನ ನೋಡಿ ಧನ್ಯನಾದನ ದೇವಾ, ನಿನ್ನ ನೋಡಿ ಧನ್ಯನಾದನ, ನಿನ್ನ ನೋಡಿ ಧನ್ಯನಾದನ. ಪಾಕ್ಷಿ ವಾಹನ ಲಕ್ಷ್ಮೀ ರಮಣ, ಪಾಕ್ಷಿ ವಾಹನ ಲಕ್ಷ್ಮೀ ರಮಣ, ಪಾಕ್ಷಿ ವಾಹನ ಲಕ್ಷ್ಮೀ ರಮಣ, ಪಾಕ್ಷಿ ವಾಹನ, ಪಾಕ್ಷಿ ವಾಹನ ಲಕ್ಷ್ಮೀ ರಮಣ. ಸಾಕ್ಷವಿಲ್ಲದ ರಾಕ್ಷಿಸು ನಮ್ಮನು, ಸಾಕ್ಷವಿಲ್ಲದ ರಾಕ್ಷಿಸು ನಮ್ಮನು. ನಿನ್ನ ನೋಡಿ ಧನ್ಯನಾದನ ದೇವಾ, ನಿನ್ನ ನೋಡಿ ಧನ್ಯನಾದನ, ನಿನ್ನ ನೋಡಿ ನಿನ್ನ ನೋಡಿ ನಿನ್ನ ನೋಡಿ ಧನ್ಯನಾದನ. ಪರಮಾತ್ಮ, ಎಂತಹ ಭಯಾನಕ ರೂಪವಿದು. ಮಾನವನ ಕಣ್ಣುಗಳಿಂದ ಇದನ್ನು ನೋಡಲಾರೆನು. ವಾಸುದೇವ, ಕೈಕಾಲುಗಳು ಕಂಪಿಸುತ್ತಿರುವವು, ವಾಕಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ತೋರಿಸಿ ನನ್ನನ್ನು ಕಾಪಾಡು ಪರಮಾತ್ಮ.
ಭಯವನ್ನು ಬಿಡು ಪ್ರಾಣಸಖ. ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದಲ್ಲಿ ಪ್ರಶಾಂತ ಗಂಭೀರದಿಂದ ನಿಶ್ಚಲವಾಗಿ ನಡೆಯುವ ನಾಮೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರ ಯುದ್ಧದಲ್ಲಿ ನಿನ್ನ ನೌಕೆಯು ಪ್ರದಭಷ್ಟವಾಗದಂತೆ ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನೇ ಕರ್ಣಧಾರನಾಗಿ ನಿಂತಿರುವೆನು. ಅರ್ಜುನ, ಪರಮಾತ್ಮ. ತೆಗೆದುಕೋ ಧನುರ್ಬಾಣಗಳನ್ನು, ಸಮರ ಗೀತೆಯನ್ನು ಮೊಳಗಿಸುವೀರ. ಆಜ್ಞೆ ಮಾಧವ. राम जयतु श्रीराम सुनाम अमर विनुत पद अमित फला प्रद राम जयतु श्रीराम सुनाम राम रमा रम राक्षस भीम रविकुल सोम राजल राम परम पुरुष हरि पावन श्री रघु राम जयतु श्रीराम सुनाम अमर विनुत पद अमित फला प्रद राम जयतु श्रीराम सुनाम गोविंद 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 हर हर महादेव शंभो।